ಯಾರೋ ಇಲ್ಲಿ ಒಬ್ರೇ ನಿಂತ್ಕೊಂಡು ಫುಲ್ ಜೋಶಲ್ಲಿ ನಗ್ತಾ ಇದ್ದಾರೆ. ನಿನ್ ಮುಖದಲ್ಲಿ ಆ ನಗು, ಆ ಗ್ಲೋ ನೋಡ್ತಾ ಇದ್ರೆ ಏನೋ ಸಖತ್ ಸುದ್ದಿ ಇರೋ ಹಾಗಿದೆ. ಏಯ್ ಶಾನ್ವಿ, ಸುಮ್ಮನಿರೋ. ಆ ಥರ ಎಲ್ಲ ಏನಿಲ್ಲ, ಏನೋ ಸುಮ್ಮನೆ ಯೋಚನೆ ಮಾಡ್ತಾ ಇದ್ದೆ ಅಷ್ಟೇ. ಅಣ್ಣ, ನನ್ನ ಹತ್ರ ಸುಳ್ಳು ಹೇಳಕ್ ಬರಬೇಡ. ನಿನ್ನೆ ಅದಕ್ಕೆ ನಿನ್ನ ಕೈ ಹಿಡ್ಕೊಂಡು ತಪ್ಕೊಂಡು ಪ್ರೀತಿ ವಿಷಯ ಹೇಳಿದ್ರಲ್ಲ, ಆವಾಗ ನಾನು ನಿನ್ನ ಮುಖ ನೋಡಿದ್ದೀನಿ. ಹೇಗಿತ್ತು ಗೊತ್ತಾ? ಹೇಗಿತ್ತು? ದೀಪಾವಳಿ ಹಬ್ಬ, ನವರಾತ್ರಿ ಎಲ್ಲ ಸೇರಿ ಒಟ್ಟಿಗೆ ಬಂದ ಹಾಗಿತ್ತು. ನಿಜ ಹೇಳ್ತೀನಿ ಕೇಳೋ, ನಿನ್ನೆ ಏನಾದರೂ ನಮ್ಮ ಮನೇಲಿ ಕರೆಂಟ್ ಹೋಗಿದ್ದಿದ್ರೆ ನನಗೆ ಚಿಂತೆನೇ ಇರ್ತಿರ್ಲಿಲ್ಲ. ಯಾಕೆ ಹೇಳು, ನಿನ್ನ ಮುಖದಲ್ಲಿರೋ ನಗು, ಆ ಕಣ್ಣಲ್ಲಿರೋ ಗ್ಲೋ ಇಡೀ ಮನೆಗೆ ಬೆಳಕು ಕೊಡ್ತಾ ಇತ್ತು. ಅಷ್ಟು ಮಿಂಚ್ತಿದ್ದೆ ನೀನು. ಏಯ್ ಜಾಸ್ತಿ ಆಯಿತು, ಸುಮ್ಮನೆ ನಾನು ರೇಗಿಸ್ಬೇಡ. ಸರಿ ಸರಿ, ಒಂದು ಇಂಪಾರ್ಟೆಂಟ್ ವಿಷಯ ಕೇಳಬೇಕಾಗಿತ್ತು ನಿನಗೆ. ಅದಕ್ಕೆ ಅಷ್ಟು ಧೈರ್ಯ ಮಾಡಿ ಎಲ್ಲರ ಮುಂದೆ ಪ್ರೀತಿ ವಿಷಯ ಹೇಳಿದ್ರಲ್ಲ, ಆಮೇಲೆ ಒಂಟಿಯಾಗಿ ಸಿಕ್ಕಿದಾಗ ನಿನಗೆ ಅವ್ರ ಮೇಲಿರೋ ಫೀಲಿಂಗ್ಸ್ನ ನೀನು ಹೇಳಿದ್ಯಾ? ಅಣ್ಣ, ನೀನು ಅದಕ್ಕೆ ವಾಪಸ್ ಐ ಲವ್ ಯು ಟು ಅಂತ ಹೇಳಿಲ್ಲ ಅಂತ ಮಾತ್ರ ಹೇಳ್ಬೇಡ ಕಣೋ. ಶಾನ್ವಿ, ಅದು ಹೇಳಿಲ್ಲ. ಅಯ್ಯೋ ದಡ್ಡ ನೀನು, ಯಾವ ಲೋಕದಲ್ಲಿದ್ಯಾ? ಅದಕ್ಕೆ ನಿನ್ನ ಪ್ರೀತಿಸ್ತೀನಿ ಅಂತ ಅಷ್ಟು ಪ್ರೀತಿಯಿಂದ ಹೇಳಿದ್ರಲ್ಲ, ನೀನು ವಾಪಸ್ ಏನು ಹೇಳಲೇ ಇಲ್ವಾ? ಇಲ್ಲ ಶಾನ್ವಿ, ಖುಷಿಲಿ ನಾನು ಅದನ್ನು ಮರ್ತೇ ಬಿಟ್ಟೆ. ಇಂಥ ವಿಷಯನ ಯಾರಾದ್ರೂ ಮರೀತಾರಾ? ಶಾನ್ವಿ, ನೀನು ಸುಮ್ಮನೆ ಟೆನ್ಷನ್ ಆಗಬೇಡ. ದುರ್ಗಾ ತುಂಬ ಒಳ್ಳೆ ಹುಡುಗಿ, ಅವಳು ಇದನ್ನೆಲ್ಲ ಮನ್ಸಿಗೆ ಹಚ್ಕೊಂಡು ಏನು ಬೇಜಾರು ಮಾಡ್ಕೊಳ್ಳಲ್ಲ. ಅಯ್ಯೋ ಅಣ್ಣ, ನಾನು ಒಬ್ಳು ಹುಡುಗಿಯಾಗಿ ಹೇಳ್ತಿದ್ದೀನಿ. ಯಾರಾದ್ರೂ ಹುಡುಗ ವಾಪಸ್ ಅವಳಿಗೆ ಐ ಲವ್ ಯು ಟು ಅಂತ ಹೇಳ್ದೇ ಇದ್ರೆ ಯಾರಿಗಾದ್ರೂ ಬೇಜಾರು ಆಗೇ ಆಗುತ್ತೆ ನೋಡು. ಅದಕ್ಕೆ ನಿನ್ನ ಪ್ರೀತಿ ವಿಷಯ ಹೇಳ್ದೇ ಇದ್ರೆ ನನ್ನ ಏರಿಯಾ ತುಂಬ ಶರತ್ ಲವ್ಸ್ ದುರ್ಗಾ ಅಂತ ಪೋಸ್ಟರ್ ಅಂಟಿಸ್ಬಿಡ್ತೀನಿ. ಏಯ್ ಶಾನ್ವಿ, ಬೇಡ. ಹಾಗಿದ್ರೆ ಮೊದಲು ಹೋಗಿ ಅದಕ್ಕೆ ನಿನ್ನ ಪ್ರೀತಿ ವಿಷಯ ಹೇಳು. ಇಲ್ಲ ಅಂದ್ರೆ ನಾನು ಇನ್ನೊಂದು ಮುಖ ನೋಡ್ಬೇಕಾಗತ್ತೆ. ಹುಷಾರ್. ಶಾನ್ವಿ ಹೇಳ್ತಾರ ನಿಜ. ನನ್ನ ದುರ್ಗಾಗೆ ನನ್ನ ಮನಸ್ಸಿನ ಮಾತು ಹೇಳಲೇಬೇಕು. ಛೇ, ನಾನು ಇಷ್ಟೊಂದು ದೊಡ್ಡ ಅಂತ ನನಗಿವತ್ತೇ ಗೊತ್ತಾಗಿದ್ದು. ಇವತ್ತೇ ಅವಳಿಗೆ ಸರ್ಪ್ರೈಸ್ ಕೊಡಬೇಕು. ಏನತ್ತ ನನ್ನ ಮುಖನ ಹಂಗೆ ನೋಡ್ತಾ ಇದ್ದೀರಾ? ನನ್ನ ಮುಖದಲ್ಲಿ ಏನಾದರೂ ಬರ್ದಿದ್ಯಾ? ಏನಿಲ್ಲ ದುರ್ಗಾ, ನೀನು ಆಡ್ತಾ ಇರೋ ಆಟ, ನೀನು ಕೊಡ್ತಾ ಇರೋ ಬಿಲ್ಡಪ್ ನೋಡಿದ್ರೆ ನೀನು ಬೆನ್ನ ಹಿಂದೆ ಏನಾದರೂ ರೆಕ್ಕೆಗಳು ಬೆಳೆದ್ಬಿಟ್ಟಿದ್ಯೇನೋ ಅಂತ ನೋಡ್ತಾ ಇದ್ದೆ. ಅತ್ತೆ, ನೀವು ಇಷ್ಟೊಂದು ಕೆಟ್ಟ ಕೆಲಸ ಮಾಡಿದ್ರು ನಿಮ್ಮ ತಲೆ ಮೇಲೆ ಕೊಂಬೆ ಬೆಳೆದಿಲ್ಲ. ಇನ್ನು ನನಗೆ ಹೆಂಗತ್ತೆ ರೆಕ್ಕೆ ಬೆಳೆಯುತ್ತೆ? ರೆಕ್ಕೆಗಳಿಲ್ಲದೆ ಹೋದರೂ ಎಷ್ಟು ಎತ್ತರಕ್ಕೆ ಹಾರಾಡ್ತಾ ಇದೆಯಲ್ವಾ ದುರ್ಗಾ? ಹಾರು ಹಾರು. ನೀನು ಎಷ್ಟು ಎತ್ತರಕ್ಕೆ ಹಾರ್ತೀಯೋ ಅಷ್ಟೇ ಜೋರಾಗಿ ಕೆಳಗೆ ಬೀಳ್ತೀಯ. ಆ ಬೀಳೋ ಏಟ್ ಕೂಡ ಅಷ್ಟೇ ಜೋರಾಗಿರುತ್ತೆ. ಆ ಏಟನ್ನು ನಿನ್ನಿಂದ ತಡ್ಕೊಳ್ಳೋದಕ್ಕಾಗೋದಿಲ್ಲ.